ಹಾಯ್ ಎವ್ರಿವನ್, ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ಹೊಸ ಗಿಫ್ಟನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ರಿಯಲಿ ಹೆಲ್ಪ್ಫುಲ್ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡ್ಬೋದು. ಇಲ್ಲಿ ಮೇಯ್ನಾಗಿ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ಇನ್ನೇನು ಪರೀಕ್ಷೆಗೆ ಇನ್ನೂ ಸಾಕಷ್ಟು ಸಮಯ ಇಲ್ಲ. ಇನ್ನೇನು ಪರೀಕ್ಷೆ ಬಂತು, ವಿದ್ಯಾರ್ಥಿಗಳು ಮಾದರಿ ಪ್ರಶ್ನೆ ಪತ್ರಿಕೆ, ವರ್ಲ್ಡ್ ಪೇಪರ್, ಅದೇ ರೀತಿ ಮಾಡೆಲ್ ಕ್ವೆಶನ್ ಪೇಪರ್ನ ವಿದ್ಯಾರ್ಥಿಗಳು ಇಟ್ಕೊಂಡು ನೀವು ವಿದ್ಯಾರ್ಥಿಗಳು ಕ್ವೆಶನ್ಸ್ ಈಗಲೇ ತಯಾರಿ ಮಾಡ್ಕೋಬೇಕಾಗುತ್ತೆ. ನೀವು ಎಷ್ಟು ತಯಾರಿ ಮಾಡ್ಕೊಡ್ತೀರೋ ಅಷ್ಟು ನಿಮಗೆ ಸುಲಭ ಆಗುತ್ತೆ, ಪರೀಕ್ಷೆ ಕೂಡ ಉತ್ತಮವಾಗಿ ಪರೀಕ್ಷೆ ಬರೋಕ್ಕೆ, ಅದೇ ರೀತಿ ಒಳ್ಳೆಯ ಅಂಕ ಗಳಿಸೋಕ್ಕೂ ಕೂಡ ಸಹಾಯ ಆಗುತ್ತೆ. ಇಲ್ಲಿ ಗಿಫ್ಟ್ ನೋಡೋದಾದರೆ ನಿಮಗೆ ಮೌಲ್ಯಮಾಪನ ಅಂದರೆ ನಿಮ್ಮದು ವ್ಯಾಲ್ಯೂಯೇಷನ್ ಮಾಡ್ತೀರಾ ವಿದ್ಯಾರ್ಥಿಗಳಿಗೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ವ್ಯಾಲ್ಯೂಯೇಷನ್ ಮಾಡಿದ ನಂತರ ಕೆಲವೊಂದು ವಿದ್ಯಾರ್ಥಿಗಳಿಗೆ ನಮ್ಮ ಮೌಲ್ಯಮಾಪನ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲ್ಲ ಅಥವಾ ಫೇಲ್ ಆಗಿರ್ತೀರ, ಅಂಥ ವಿದ್ಯಾರ್ಥಿಗಳಿಗೆ ಮರು ಮೌಲ್ಯಮಾಪನ ರೀವ್ಯಾಲ್ಯೂಯೇಷನ್ ಅಂತ ಬಿಟ್ಟಿದ್ದಾರೆ. ಮತ್ತೆ ನೀವು ವ್ಯಾಲ್ಯೂಯೇಷನ್ ಕೂಡ ಮಾಡ್ಬೋದು. ಆ ರೀವ್ಯಾಲ್ಯೂಯೇಷನ್ ಸ್ಕೀಮಲ್ಲಿ ಕೆಲವೊಂದು ಅಪ್ಡೇಟ್ ಕೂಡ ತಂದಿದ್ದಾರೆ. ಕರ್ನಾಟಕ ಪಬ್ಲಿಕ್ ಎಕ್ಸಾಮ್ ಅದು ತಿದ್ದುಪಡಿ ಕೂಡ ಮಾಡಿದ್ದಾರೆ. ಈ ಹಿಂದೆ ಏನಿತ್ತು ಅಂದರೆ ವಿದ್ಯಾರ್ಥಿಗಳಿಗೆ ನೂರಕ್ಕೆ ಶೇಕಡ ಆರು ಪರ್ಸೆಂಟ್ ಅಷ್ಟು ನಿಮಗೆ ರಿವಲ್ಯೂಷನ್ ಅಷ್ಟು ಮಾರ್ಕ್ಸ್ ಎಕ್ಸ್ಟ್ರಾ ಇನ್ಕ್ರೀಸ್ ಆಗಿದ್ದರೆ ಮಾತ್ರ ಕನ್ಸಿಡರ್ ಮಾಡ್ತಾಯಿದ್ರು. ಒಂದು ಎರಡು ಅಂಕಗಳು ಬಂದರೆ ನಿಮಗೆ ಕನ್ಸಿಡರ್ ಮಾಡ್ತಾಯಿರಲಿಲ್ಲ. ಶೇಕಡ 6% ಅದಕ್ಕಿಂತ ಹೆಚ್ಚು ಅಂಕಗಳು ನಿಮ್ಮದು ಮರು ಮೌಲ್ಯಮಾಪನ ನಂತರ ಈ ಹಿಂದೆ ಇದ್ದಿದ್ದ ಅಂಕಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ 6% ಹೆಚ್ಚು ಇದ್ದರೆ ಮಾತ್ರ ನಿಮಗೆ ಅದನ್ನು ಕನ್ಸಿಡರ್ ಮಾಡಿ ನಿಮಗೆ ಸರಿಪಡಿಸೋರು. ಬಟ್ ಈ ಬಾರಿ ಏನು ಹೇಳಿದೆ ಅಂದರೆ ವಿದ್ಯಾರ್ಥಿಗಳಿಗೆ ಪ್ರತಿ ಒಂದು ಅಂಕ ಕೂಡ ಮುಖ್ಯ. ಕಾಂಪಿಟೇಟಿವ್ ಜಗತ್ತಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಈ ಕಾರಣಕ್ಕಾಗಿ ಒಂದು ಅಂಕ ಬಂದರೂ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ ಅಂತೇಳಿ ಶಿಕ್ಷಣ ಸಚಿವರು ಘೋಷಣೆ ಮಾಡಿದ್ದಾರೆ. ಶೀಘ್ರದಲ್ಲೇ ಅದನ್ನು ಕೂಡ ತಿದ್ದುಪಡಿ ಮಾಡ್ತಾರೆ. ಇನ್ನು ಮುಂದೆ ನೀವು ರಿವ್ಯಾಲ್ಯೂಯೇಷನ್ ಹಾಕಿದ ನಂತರ ಒಂದು ಅಂಕ ಬಂದರೂ ಕೂಡ ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಇದನ್ನು ವಿದ್ಯಾರ್ಥಿಗಳು ಯುಟಿಲೈಸ್ ಮಾಡ್ಕೋಬೋದು. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್.